ಹೇ ಗಾಯ್ಸ್ ಮತ್ತೆ ಗಡ್ಡಿರ್ತನ ಹೊಸ ಒಂಜಿ ಬ್ಲಾಗ್ಗೆ ಸ್ವಾಗತ ಗಾಯ್ಸ್. ಎಸ್ ಗಾಯ್ಸ್, ನಮ್ಮ ಇತ್ತೆ ಯೂನಿಯನ್ ಬೈದ ಸೊ ಮುಲ್ಪದ ನಮ್ಮ ಸ್ಟ್ರೀಟ್ ಫುಡ್ ಮತ್ತು ಟ್ರೈ ಮಲ್ಪುಗ. ಸೊ ಇತ್ತೆ ಮುಲ್ ಫಲೂಡ ಒಂದು ಬಂತ, ರವಿಲ್ ಮಿಲ್ಕ್ ಬಂತ, ನಿಕ್ಕಿ ಟ್ರೈ ಅಂತ ಒಂದು ಎಂಚೊಂಡಿಗೆ ಓಕೆ. ಸೊ ಇತ್ತೆ ನಮ್ಮ ಕಿಶೋರ್ ಬರ್ತೀರಿ. ಕಿಶೋರ್ ಏನು ಮೂರನೇ ಬಂದದ ಮೂರನೇ ಬ್ಲಾಗ್ದು ಒಂದು ಗೊತ್ತೂಲೆ. ಸೊ ಮುಲ್ ಸೈಡ್ ಇತ್ತೆ ಕೊರಪೆ ಐಟುಲ್ಲೇರು. ಸೊ ಆರು ಬರೋದಿಲ್ಲ ರಾಸಲ್ ಕೈ ಮಾಡು. ಸೊ ಆರಿಗಿತ್ತೆ ನಮ್ಮ ದುಬೈದ ಗಲ್ಲಿಗಲ್ಲಿ ತಿರ್ಗಾಗ ಗೋಲ್ಡ್ ಶೋಪ್ ಮತ್ತು ತಿರ್ಗಾಗ ಎಡ್ಡೆ ಜಾಗೆ ಪೂರ. ಸೊ ಆರ್ನೊಟ್ಟಿಗೆ ನಿಕ್ಕಿಲ್ಲ ದುಬೈದ ಗಲ್ಲಿ ಓಕೆ. ಸೊ ಇತ್ತೆ ನಮ್ಮ ಕೋರ್ಲ ಅವಿಲ್ ಮಿಲ್ಕ್ ಎಂಜಾಯ್ ಮಾಡ್ತದೆ. ನೆಕ್ಸ್ಟ್ ಟಾಪಿಕ್ಗೆ ಹೋಗಿ. ಎಸ್ रांझा रांझा कर दी वे मैं अब रांझा होई, रांझा रांझा सपने मन वीरा को कोई हो। रांझा रांझा ना कर हीरे जग बदनामी होए, पत्ती पत्ती झर जावे पर खुशबू चुप ना होए। हटती नहीं सोते सोते बोलता हूँ, कभी बोलते बोलते सोता हूँ। क्या जाने क्या होता है, कभी जलते आग डडोलता हूँ। एक बार तो आके देखे वो भी। रांझा रांझा कर दी वे मैं अब रांझा होई, रांझा रांझा सपने मन वीरा को कोई। रांझा रांझा ना कर हीरे जग बदनामी होए, पत्ती पत्ती झर जावे पर खुशबू चुप ना होए। जल जा इश्क में जल से कुंदन होए, जलती राख लगा ले माथे लगे तो चंदन होए। रांझा रांझा कर दी वे मैं। ಒಂಜಿ ಅಣ್ಣೇರು ಎಕ್ಕಡ್ದು ಬೊಕ್ಕ ಪದ್ಯವನ್ನು ಒಂದುಲ್ಲೇರು ಚಾರೇನ ಒಂಜಿ ಇರೆಗೆ ಒಂಜಿ ಶೂ ನಿಕ್ಲಿ ಒಂಜಿ ತೋಜ ಒಂಜಿ ಚೂರು ಬಾರಿ ಶೂ ಪದ್ಯ ಅನ್ಪೇರ ಅದಕ್ಕೆ ನೋಡೋದು ವಾರನೇ ಪದ್ಯ. Ang hirap pala maging singer, master, mayor Leo. Ang hirap pala ng trabaho mo. Alam ko madali lang. For everyone to see, we. Ang taya buhay to. Baka bukas kinakakunin ha. Alright, kasi anong po to. You can free to sing with us sa mga jammer, okay? ನಿಕ್ಕಿ ಗಿತ್ತೆ ಮಸಾಜ್ ಕಾರ್ದಾಡಿಕ್ಕೆ ಕಿಚ್ಕುಲಿ ಮಲ್ಪ ಕಿಚ್ಕುಲಿ ಆಗ್ಬಿಟ್ಟ. ಓಕೆ ಗೈಸ್, ನಮ್ಮಲ್ಲ ಫುಲ್ಗ ಈ ಮಸಾಜ್ ಒಂಜಿ ಸುಖದೆತ್ತು ಅನ್ಕ ಆ ಮಸಾಜ್ ಎತ್ತು ನಾರ್ಮಲ್ ಕಾರ್ದಾಡಿಕ್ಕೆ ಕೈನೊಂಜಿ ಪಕ್ಕದ ಜ್ಯೂಸ್ ಕೊಡ್ಮೇಲೆ ಕರ್ಪು ಜ್ಯೂಸ್ ಗೈಸ್ ಊರುಡಿತ್ತಿನ ಟ್ರೈ ಅಂಪು ಟ್ಯಾಪ್. ನಮಸ್ಕಾರ, ವೆಲ್ಕಮ್ ಟು ದುಬೈ. ವೆಲ್ಕಮ್ ಟು ದುಬೈ. ಹಲೋ ನಮಸ್ಕಾರ ನಮಸ್ಕಾರ ದತ್ತುಬಾಯ್. ಕಿಶೋರ್ ವೈದ್ಯರು. ಸೊ ಅದಕ್ಕೆ ನಮ್ಮ ದುಬೈ ತೋ ಜಾಗ ಇನ್ನು ದುಬೈದಾಗ ಗಲ್ಲಿ ಗಲ್ಲಿ ತೋ ಜಾಗ
ಅಂಚಿದ ಬರ್ತೀನಿ ಯಾನವತ್ತು ಈ నుంచి ಬನ್ನ ಬಂದದ್ದು ಬೇರೆ ಅಂಚಿತು ಒಂದು ಲೇರು ಫೋನ್ ಈ ಇಂಚಿತು ಒಂದು ಇಲ್ಲ ಇಂಕ ರಡ್ಡು ಜನ ತೋಜೊಂದು ಲೇರು ಲೆಪ್ಪೇರ ಹಾಕೊಂಡ ಬಸ್ ಅಲ್ಲಿ ಉಂಟು ಇಂಚಿ ಬರ್ತೇನೆ ನಮ್ಮ ಜೌವನಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ದ ರಿಂಗ್ದ ಫೋಟೋ ಎತ್ತೊಂದು ಲೇರು ಸೊ ಎಂಚ ಸೋಕೊಂಡ ಎಕ್ಸ್ಪೆನ್ಸಿವ್ ಎಂಚ ಎಂಗೇಜ್ಮೆಂಟ್ ಯಾವ ಒಂದು ಅವ ಒಂದೇ ಪೊಣ್ಣ ಸೈಡ್ ತಗಲು ರೆಡಿ ಪುಲೆ ಕೊರ್ರೆ ರೆಡಿ ಪುಲೆ ಒಂದು ಕೋರಿ ರೆಡಿ ನನ್ನ ಮದ್ಮೆ ಹೋಗ್ಲಿ ನಿಂಗೆ ಸಬ್ಬಾಸ್ ಸೊ ಓಕೆ ಗೈಸ್ ನಮ್ಮ ಒಂಚೂರು ಗೋಲ್ಡ್ ಸೂಪರ್ ಎಕ್ಸ್ಪ್ಲೋರ್ ಮನ್ಪುವ ಮನ್ಸಿದ ಒಕ್ಕ ನೆಕ್ಸ್ಟ್ ಬಿದ್ದಾಡುವ ಆಯ್ತು ಎಂದು ಲಾಸ್ಟ್ ಟೈಮ್ ತೆತ್ತಿತ್ತೀರಿ ಕಾರ್ತಿಕನ ನಕಲು ಬತ್ತಿದ್ದೀರದ ಕಾರ್ತಿಕನ ನಕಲು ಬತ್ತು ನಾವು ಈ ಟೈಪ್ದೆಲ್ಲ ಹಿಂದೆ ಲೈಟ್ ಇದೆ ನಂದು ಸ್ವಲ್ಪ ಲೈನ್ ಉಂಡತ್ತೆ ಗೈಸ್ ಲೈಟ್ಸ್ ಬಾರಿ ಸೂಪರ್ ದುಬೈ ಬರ್ತದೆ ನಮ್ಮ ಜವಾನನ್ನು ದುಬೈದ ಬೋಟ್ ಹುಡುಗಲ್ಲ ಇದ್ದೀನಿ ಅಂತ ಮಂಚ ನಮಗೆ ದುಬೈದ ಬೋಟ್ ಹುಡುಗುವುದಿಲ್ಲ ಅಂದ್ರೆ ಒಟ್ರಾಸಿ ಸೆಕೆ ಉಂಟು ನಮ್ಗೆ ಸೆಟ್ ಆದ್ವಿ ಫುಲ್ದ ಕ್ಲೈಮೇಟ್ ನಮಗೆ 2 ವೀಕ್ಸ್ ಬೋರ್ಡು ಸೊ ನಿಗ್ಲಿಗೆ ನೀರು ತಗ್ದು ತುಳೆ யாரோ பெருந்திரளினிலே ஏடே நான் என்பதை வீசி எழுந்தேனே மனமே தான் என்பது போகும் பெருங்கணத்தினிலே ನಮ್ಮ ಜವನೆ ಮೂಲಲ್ಲೇರು ನಮ್ಮ ಒಟ್ಟಿಗೆ ನಲ್ಲೇರು ಕಿಶೋರ್ ಹಬೀಬಿ ಸೊ ಅರೆಗಿನಿ ನಮ್ಮ ದುಬೈದ ಮೀನ್ದ ಮಾರ್ಕೆಟ್ ಹೋಜಾಗ ಸೊ ಮೀನ್ದ ಮಾರ್ಕೆಟ್ ಎಕ್ಸ್ಪ್ಲೋರ್ ಮನ್ಪದು ಸೊ ದಕ್ಕೆದಾರಡ ಅರೆಗೆ ನಮ್ಮ ಮೀನು ತೋಜಾಣ ಎಂಚ ಅರಿತದು ನಮ್ಮ ಫೋನ್ ಓ ಮೀನು ಎಂಚೊಂದು ಕ್ವಾಲಿಟಿ ಎಂಚ ಅನ್ಕೋರ ಕರೆಕ್ಟ್ ಅದ ಎಸ್ ಸೊ ಮೀನ್ದ ಮಾರ್ಕೆಟ್ ದೊಲೈ ಹೋಯ್ தான் என்பது போகும் பெருங்கணத்தினிலே கூடி வாவென்றொரு வாழ்க்கை சிறு குரலாய் அருளாய் பேச போகாதொரு ஆழம் தேடி நீந்தி நீந்தி மூழ்கி போவேன் வாழாதொரு வாழ்வை ಸೋಂಬೆರಡ ಮೀನ್ದ ಪುದರ್ ಗೊತ್ತಿನ ನಾಲೆಜ್ ಟೆಸ್ಟ್ ಮಾಡ್ಬೋಗ ಒಂದು ಅದ ಒಂದು ನಮ್ಮ ಕಿಂಗ್ ಫಿಶ್ ಬಂದ್ಬಿರು ಅಂಜಲ್ ಒಂದು ಒಂದೊಂದೇ ಮುರುತಲಕ್ಕನ್ ಓಕೆ ಒಂದು ನಮ್ಮ ರಾಣಿ ಫಿಶ್ ಒಂದು ಮದಿಮಾಲ್ ಒಂದು ಕೊಕ್ಕರ್ ಬಂಗುಡೆ ಬಂಗುಡೆ ಬನೋಡ್ಸಿ ಮಾರೆ ಅಲ್ಲಿ ಬರೀದಿ ಕೊಕ್ಕರ್ ಒಂದು ಒಂದೇ ಹೊಸ ಮೀನು ಮತ್ತು ಅಂದಾಜ ಒಂದು ಮದಿಮಾಲ್ ಮೀನ ಒಂದು ಮದಿಮಾಲ್ ಓಕೆ 10 to 10 ಕೆಮ್ಮೆರಿ ಯೋ ಗೈಸ್ ನೆಕ್ಸ್ಟ್ ಟೈಮ್ ಊರು ಬಂದಾಗ ನಮ್ಮ ಬೋಟ್ ಹಿಡ್ ಮತ್ತೆ ಹೋಗಿ ಪ್ಲ್ಯಾನ್ ಮಾಡ್ಬೋಗ ಸೊ ಮೇಕಲ್ನ ಬೋಟ್ ಮಾತಾಡೋದು ಸೊ ಬೇರೆ ನಾವು ಒಟ್ಟಿಗೆ ಬೋಟ್ ಹಿಡ್ಬೋದು ಬೋಟ್ದ ಬ್ಲಾಗ್ ಬರೋ ಅನ್ಬೋಗ ನಮ್ಮ ಜವನಿ ಬೇರೆ ನಮ್ಮರನಿದೆ ಬ್ಲಾಗ್ ದೂತಾರತ್ತ ಸೊ ಗೈಸ್ ನಿಖಿಲೆ ಕೊಂಚ 360 ವ್ಯೂ ತೋಜೋಡ ಈ ಜಾಗ ಉಂಟು ಉಂಟ್ಲೆ என்பது பகட்டு வாழவே இப்போது எல்லாம் நாள் என்பதும் பொய்யான காலம் இப்போ
ಸೊ ಇದು ಒಂಜಿ ರಡ್ಡಿಗಿಲತ್ತ ಒಂಜಿ ಕಿಂಗ್ ಫಿಶ್ ತೂಯೆ ನಮ್ಮ ಸೊ ಅದಕ್ಕೆ ಹೌದು ಬೇರೆ ಪ್ಲ್ಯಾನ್ ಮಾಡ್ದ ಸಮುದ್ರದಲ್ಲಿ ಪೂರ ಕಿಂಗ್ ಫಿಶ್ எளிதாய் நானும் ஓருயிர் என்றே இருப்பேனே குழம்பாமல் யாருடைத்தாலும் சிரிக்கின்ற பொம்மை போலே நான் என் இயல்பில் இருப்பேன் ஓடும் நதியின் மேலே உட்காரும் கட்டான் போலே லேசாக அமர்ந்து மறப்பேனே புவி மேலே தாய் தூங்கும் அழகை பார்த்து தான் தூங்கும் அழலை போலே பேரன்பை போலே செய்வேனே நிறுத்தாமல் பேரல்லையில் உட்கார்ந்து பார்த்தேன் இப்போது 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 கண்ணாக பேருண்மையில் கலந்து போகிறேன் இப்போது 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 ஒன்றாக பேரன்பில தள்ளாடி பூத்தேன் இப்போது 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 நன்றாக பேராற்றலில் கரைந்து போகிறேன் பூத வேதவாத மோகம் வருகிறதே ಗಾಯ್ಸ್ ಏನು ವಾಟರ್ ಫ್ರಂಟ್ ಮಾರ್ಕೆಟ್ ಕೆಲವು ಸರ್ತಿ ಬೈದೆ ಅಣ್ಣ ಮೂಲ ಒಂಜಿ ಇತ್ತು ಮಲ್ಲ ಒಂಜಿ ದಾದನ ತರಕಾರಿದ ಸ್ಟಾಲ್ ಉಂಡು ನಂಗೆ ಗೊತ್ತಿಜ್ಜನ್ ಭಾರಿ ಶೋಕು ಉಂಡು ಮಲ್ಲ ಉಂಡು ಸಾಧಾರಣ ಒಂಜಿ ಪ್ಲೇ ಗ್ರೌಂಡ್ ದಾದ ಮಲ್ಲ ಇಜ್ಜ ಭಾರಿ ಮಲ್ಲುಂಡು ಭಾರಿ ಮಲ್ಲುಂಡು ಭಾರಿ ಶೋಕು ಉಂಡು ಪೂರ ಉಂಡು ಭಾರಿ ಶೋಕು ಉಂಡು ಪೂರ ಉಂಡು ತರಕಾರಿ ಉಂಡು ಮೀನುಂಡು ಮಾಸ ಉಂಡು ಪೂರ ಉಂಡು A to Z ಒಂಜೇಟೆ ಪೂರ ಕಾಂಬು நான் எனக்குள்ளே அசைந்தேனே ஊஞ்சல் போலே யார் என்னை அசைத்தே ரசித்தாரோ சலிக்காமல் பேரலை மேலே விளையாடும் காகம் போலே யார் என்னை துணிவாய் படைத்தார் சீரும் புலியை பார்த்தே சிரிக்கின்ற சிசுவை போலே கோபங்கள் மறந்து சிரிப்பேனே பதறாமல் பூவிழும் குளத்தின் மேலே உருவாகும் வளையல் போலே நான் வாழ்ந்த அதிர்வை கொடுப்பேனே கதறாமல் வாகாய் வாகாய் வாழ்கிறேன் ಇಂಚಿನ ಕಿಶೋರು ಎಂಚ ಇನಿ ಮೀನು ಪುರ ಪತ್ತದ ಜಿಗ್ಗ ರೈಸ್ ಒಂದು ಮಾರ ಮೀನ ಮಾರ್ಕೆಟ್ ಭಾರಿ ಅಡ್ಡೆ ಎತ್ತಿನ ಬಲ್ಲ ಬಲ್ಲ ಮೀನ್ಕು ಬೇರೆ ದಿಕ್ಕಂಡು ಶಬಾಸ್ ಅಂಚ ಎಂಚ ಊರ್ದ ಮಾರ್ಕೆಟ ಮುಲ್ಪದವ ವಾ ಮುಲ್ತ ಭಾರಿ ಶೋಕ್ ಇತ್ತು ಮಾರ್ಕೆಟ್ ಊರ್ದೆಲ್ಲ ಎಡ್ಡೆ ಉಂಡು ಎಡ್ಡೆ ಉಂಡು ಅಂಡ ಮುಲ್ತ ಲೆವೆಲ್ಗೆ ಎಡ್ಡೆ ಲೆವೆಲ್ಗೆ ಉಂಡು ಕರೆಕ್ಟ್ ಸೊ ಇದನ್ನ ಬೇರೆ ಕೊಡೋದು ನಮ್ಮ ಸ್ಪೆಷಲ್ ನಿಕ್ಕಿ ಮೂಲು ಫುಲ್ ಒಂಚೆ ಜಿಗ್ಗ ಒಂಜೆ ಅಡಿಗೆ ಬರ ಒಂಜಿ ಶೆಟ್ ಮಂತಂದ್ರೆ ನಮ್ಮ ಶೆಫ್ ನಖೆ ಎಂಚಿತಲೆ ಹಲೋ ಗೈಸ್ ಹಲೋ ಸೊ ದಾದ ಒಂದೊಂದು ಅಂಜಲ್ ಫ್ರೈ ಓಕೆ ಅಂಜಲ್ ಮತ್ತೆ ಫ್ರೈ ಆಡ್ಬೇಕು ಶೋ ಕೊಡುದು ನಮ್ಮ ಶೋ ಕೊಂಜಿ ಕಿಂಗ್ ಫಿಶ್ ಅಂಜೆ ಫ್ರೈಡ್ ಜಿಗ್ಗದ ಒನಸುಂಟದು ನಮ್ಮ ಅಂಚನೆ ಮೇಮನ್ಗಳೊಂಜಿ ಖುಷಿ ಮಲ್ಪುಗ ಖುಷಿ ಮಾಡಿ ಹಾಗೆ ಜಿಗ್ಗ ಮಾಡಿ ಊಟ ಮಾಡಿ ಜಿಗ್ಗ ಮಾಡಿ ಚೋಚು ಓಕೆ ಸೊ ಬಾಯ್ ಊಟ ಮಾಡಿ ಮತ್ತೆ ಸಿಗ್ತೇನೆ ಅದನ್ನು ಊಟ ಮಾಡುವಾಗ ಸಿಗ್ತೇನೆ ಓಕೆ ವೈಟ್ ಎಸ್ ಗೈಸ್ ಗರಂ ಫಿಶ್ ಫ್ರೈ ರೆಡಿ ಆತಂದು ಸೊ ಮುಲ್ಲು ನಮ್ಮ ಮಾಸ್ಟರ್ ಶೆಫ್ ಮುಲ್ಲುಲ್ಲೇರ್ ಯೋ ಬಿಗ್ ಸಲ್ಯೂಟ್ ವಾಹ್ ಸೊ ಶೋ ಗಂಜಿಲ್ಲ ಬೆಚ್ಚ ಗಂಜಿಲ್ಲ ಮೀನ್ದು ಫ್ರೈ ಇಲ್ಲ ತಿನ್ಕ ಸೊ ನಮ್ಮ ಮೇಮನ್ಲ ಜಾಯ್ನ್ ಅಪ್ಪರಿತ್ತೆ ಶೋ ಕೊಡುನ್ಕ ನಮ್ಮ ಎಸ್ ಎಂಚುಂಡು ಗೈಸ್ ಭಾರಿ ಶೋಕ್ ಆತಂಡು ಇನ್ನು ಎಂಕಲ ಶೆಫ್ ಸ್ಪೆಷಲ್ ಶೆಫ್ ಇಂಡಿಯಾದ ನಿಖಿಲ್ ಸಬಾಸ್ ಅಂಜಲ್ ಫ್ರೈ ಮಲ್ದಿರು ಓಕೆ ಭಾರಿ ಕ್ರಂಚಿ ಆತನು ಭಾರಿ ಸ್ಪೈಸಿ ಆತ ಭಾರಿ ಶೋಕ್ ಆತನು ಗೈಸ್ ಓಕೆ ಡೂ ಫಾಲೋ ನಿಖಿಲ್ ಸಬಾಸ್ ಮತ್ತೆ ಕುಕ್ ಮಲ್ಬಿರು ಯೋ ಇನ್ಸ್ಟಾಗ್ರಾಮಲ್ಲಿ ನಿಖಿಲ್ ವಿಶ್ವನಾಥ್ ಅಂತ ಉಂಟು ಅವರದ್ದು ಒಳ್ಳೆ ವಿಡಿಯೋ ಕಂಟೆಂಟ್ಸ್ ಅವ್ರು ಬಿಡ್ತಾರೆ ನೆಕ್ಸ್ಟ್ ಫ್ಯೂಚರಲ್ಲಿ
ಸೊ ಫಾಲೋ ಮಾಡಿ. ಸೊ ಗೈಸ್ ಇನ್ನಿತ ವ್ಲಾಗ್ ನಿಮಗೆ ಇಷ್ಟ ಆದಿತ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಕಮೆಂಟ್ ಜಿಗ ಮಾಡಿ ಮೇಡ್ ಇನ್ ದ ನೆಕ್ಸ್ಟ್ ಅಪ್ ಕಮಿಂಗ್ ವ್ಲಾಗ್ಸ್ ಗೈಸ್.